ಮಂತ್ರಿಯೇ ಕೇಳು, ಇಂತೋ ನಾನು ರಾಜ್ಯವ ಮಂತ್ರಿಯೇ ಕೇಳು, ಇಂತೋ ನಾನು ರಾಜ್ಯವ ಮಂತ್ರಿಯೇ ಕೇಳು, ಇಂತೋ ನಾನು ರಾಜ್ಯವ ಮಂತ್ರಿಯೇ ಕೇಳು. ಸಂತಸದಿಂದಲೇ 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 ರಾಮಚಂದ್ರಗೆ ರಾಜ್ಯವ ಮಂತ್ರಿಯೇ ಕೇಳು, ಇಂತೋ ನಾನು ರಾಜ್ಯವ ಮಂತ್ರಿಯೇ ಕೇಳು. ಕೋಶಲ ದೇಶವ ಸುಕುಮಾರ ರಾಮನಿಗೆ ಕೋಶಲ ದೇಶವ ಸುಕುಮಾರ ರಾಮನಿಗೆ ಲೇಸಿನಿಂದ ಪಟ್ಟ ಲೇಸಿನಿಂದ ಪಟ್ಟ ಲೇಸಿನಿಂದ ಪಟ್ಟ ಲೇಸಿನಿಂದ ಪಟ್ಟ ಆಸೆಯಂ ಕಟ್ಟುವೆನು ಮಂತ್ರಿಯೇ ಕೇಳು, ಇಂತೋ ನಾನು ರಾಜ್ಯವ ಮಂತ್ರಿಯೇ ಕೇಳು. ಗುರುಗಳಾದ ವಸಿಷ್ಠ ಮಹರ್ಷಿಗಳೇ, ಸುಮಂತ್ರಾದಿ ಮಂತ್ರಿಯವರೇ, ರಾಜೇಂದ್ರ 60,000 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿದ ನಾನು ಸಕಲ ಸಿರಿ ಸಂಪತ್ತು ಸೌಭಾಗ್ಯಗಳನ್ನು ಅನುಭವಿಸಿದ್ದೇನೆ. ಇನ್ನು ಮುಂದೆ ನನ್ನ ಜ್ಯೇಷ್ಠ ಪುತ್ರನಾದ ರಾಮಚಂದ್ರನಿಗೆ ಈ ಕೋಸಲ ದೇಶವನ್ನು ಪಟ್ಟಾಭಿಷೇಕ ಮಾಡಿ ದೈವ ಸನ್ನಿಧಿಯಲ್ಲಿ ವೃದ್ಧಾಪ್ಯವನ್ನು ಕಳೆಯಬೇಕೆಂದು ನಿಶ್ಚಯಿಸಿರುವೆನು. ಇದಕ್ಕೆ ತಮ್ಮ ಅಭಿಪ್ರಾಯವನ್ನು ತಿಳಿಸುವಂತವರಾಗಿ. ಆಗಲಿ ರಾಜೇಂದ್ರ. ಸೀತಾರಾಮನ ಪಟ್ಟಾಭಿಷೇಕ ರಾಜೇಂದ್ರ, ಸೀತಾರಾಮನ ಪಟ್ಟಾಭಿಷೇಕ ಲೋಕಕ್ಕೆಲ್ಲ ಸಂತಸ, ಲೋಕಕ್ಕೆಲ್ಲ ಸಂತಸ. ಸೀತಾರಾಮನ ಪಟ್ಟಾಭಿಷೇಕ ರಾಜೇಂದ್ರ. ರಘುರಾಮಚಂದ್ರನು ಸದ್ಗುಣಶೀಲನು, ರಘುರಾಮಚಂದ್ರನು ಸದ್ಗುಣಶೀಲನು, ಲೋಕಲೋಕವ ಕಾಯುವನು, ಲೋಕಲೋಕವ ಕಾಯುವನು. ಸೀತಾರಾಮನ ಪಟ್ಟಾಭಿಷೇಕ ಲೋಕಕ್ಕೆಲ್ಲ ಸಂತಸ, ಲೋಕಕ್ಕೆಲ್ಲ ಸಂತಸ, ಲೋಕಕ್ಕೆಲ್ಲ ಸಂತಸ. ದಶರಥ ರಾಜೇಂದ್ರ, ನೀನು ಸಕಲ ಧರ್ಮಶಾಸ್ತ್ರಗಳನ್ನು ತಿಳಿದ ಧರ್ಮಶೀಲನು. ಯೌವನದಲ್ಲಿ ರಾಜ್ಯ ಪರಿಪಾಲನೆ ಮಾಡಿ ವಾರ್ಧಿಕ್ಯದಲ್ಲಿ ಜ್ಯೇಷ್ಠ ಪುತ್ರನಿಗೆ ಪಟ್ಟಾಭಿಷೇಕವನ್ನು ಮಾಡಿ ದೈವ ಧ್ಯಾನದಲ್ಲಿ ವಾರ್ಧಿಕ್ಯವನ್ನು ಕಳೆಯಬೇಕೆಂಬ ನಿನ್ನ ಮನೋವಿಲಾಸೆ ಸಮಯೋಚಿತ ಹಾಗೂ ಧರ್ಮಸಮ್ಮತ. ಬಹಳ ಸಂತೋಷ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ನೆರವೇರಿಸಬಹುದು. ಧನ್ಯನಾದೆ ಗುರುದೇವ, ಧನ್ಯನಾದೆ. ಸುಮಂತ್ರರೇ, ರಾಜೇಂದ್ರ, ಈ ನಮ್ಮ ಜ್ಯೇಷ್ಠ ಪುತ್ರನ ಪಟ್ಟಾಭಿಷೇಕ ಕಾರ್ಯವು ನಾಡಿನ ಎಲ್ಲ ಪ್ರಜೆಗಳಿಗೂ ಸಹಮತಗೊಳ್ಳುವುದೇ ತಿಳಿಸುವಂತವರಾಗಿ.
ದೇವ ಮಾನವರೆಲ್ಲ ಸಂತಸ ಪಡುವಂತ ಕೋಶಲ ದೇಶಕ್ಕೆ ಬಂದಿದೆ ಶುಭ ದಿನ. ದೇವ ಮಾನವರೆಲ್ಲ ಸಂತಸ ಪಡುವಂತ ದೇಶಕ್ಕೆ ಬಂದಿದೆ ಶುಭ ದಿನ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಂತಸ ಪಡುವಂತ ಈ ದಿನ ಶುಭ ದಿನ. ಸಂತಸ ಪಡುವಂತ ಈ ದಿನ ಶುಭ ದಿನ. ಕೋಶಲ ದೇಶಕ್ಕೆ ಬಂದಿದೆ ಶುಭ ದಿನ. ದೇವ ಮಾನವರೆಲ್ಲ ಸಂತಸ ಪಡುವಂತ ಕೋಶಲ ದೇಶಕ್ಕೆ ಬಂದಿದೆ ಶುಭ ದಿನ. ಶುಭ ದಿನ ಶುಭ ದಿನ. ದಶರಥ ರಾಜೇಂದ್ರ ಪೂಜ್ಯರಾದ ವಸಿಷ್ಠರ ಮಹಾಮುನಿಗಳ ಆಜ್ಞೆಯಂತೆ ಪುರಜನ ಪರಿಜನರೆಲ್ಲರೂ ಸಂತೋಷವಾಗಿರುವಾಗ ನನಗೂ ಬಹಳ ಆನಂದವಾಗಿರುವುದು ರಾಜೇಂದ್ರ. ಬಹಳ ಸಂತೋಷ, ಬಹಳ ಸಂತೋಷ ಸುಮಿತ್ರರೇ. ಸುಮಿತ್ರರೇ, ನೀವೀಗಲೇ ಹೋಗಿ ನನ್ನ ಕುಮಾರನನ್ನು ಕರೆದುಕೊಂಡು ಬನ್ನಿ. ಆತನ ಅಭಿಪ್ರಾಯವನ್ನು ತಿಳಿದು ಗುರುಗಳ ಆಶೀರ್ವಾದವನ್ನು ಪಡೆದು ಮುಂದಿನ ಪಟ್ಟಾಭಿಷೇಕ ಕಾರ್ಯದಲ್ಲಿ ನಿರತನಾಗಲಿ. ಮಹದಾಜ್ಞೆ ರಾಜೇಂದ್ರ. ಗುರುಗಳೇ, ರಾಜೇಂದ್ರ, ರಾಮಚಂದ್ರನ ಪಟ್ಟಾಭಿಷೇಕ ಕಾರ್ಯಕ್ಕೆ ಒಂದು ಮುಹೂರ್ತವನ್ನು ತಿಳಿಸುವಂತವರಾಗಿ. ಆಗಲಿ ರಾಜೇಂದ್ರ. ರಾಜೇಂದ್ರ, ಇದೇ ಪುಷ್ಯ ನಕ್ಷತ್ರಯುಕ್ತವಾದ ಚೈತ್ರ ಶುದ್ಧ ಪಂಚಮಿ ಗುರುವಾರ ಅಭಿಜಿನ್ ಮುಹೂರ್ತವು ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಪ್ರಶಸ್ತವಾಗಿರುವುದು. ಧನ್ಯನಾದೆ ಗುರುದೇವ, ಧನ್ಯನಾದೆ. ನಾ ಬೇಡುವೆ ತಂದೆಯೇ ತವ ಪಾದಗೀಗ ವಂದಿಸಿ. ನಾ ಬೇಡುವೆ ತಂದೆಯೇ ತವ ಪಾದಗೀಗ ವಂದಿಸಿ. ಇಂದು ಎನ್ನನು ಕರೆಸಿದ ಪರಿ ಪೂಜ್ಯ ಪಿತರಿಗೂ ಸಪ್ತ ಋಷಿಗಳಲ್ಲಿ ಶ್ರೇಷ್ಠ ನಡೆಸಿದ್ದ ವಸಿಷ್ಠ ಮಹರ್ಷಿಗಳಿಗೂ ಹಾಗೂ ಸುಮಂತ್ರಾದಿಯರಿಗೂ ಇಲ್ಲಿರುವ ಪಂಡಿತೋತ್ತಮರಿಗೂ ಈ ದಾಶರಥಿಯ ಪ್ರಣಾಮಗಳು. ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ. ಕುಮಾರ, ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಆಸೀನನಾಗು. ತಂದೆಯೇ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಕರೆಸಲು ಕಾರಣವಾದರೆ ಏನು? ಕುಮಾರ, ನಿನ್ನನ್ನು ಕರೆಸಿದ ಕಾರಣವು ಅತಿ ಮಹತ್ತರವಾದದ್ದು.
60 ಸಹಸ್ರ ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ರಾಜ್ಯಭಾರ ಮಾಡಿದ ನಾನು ಸಕಲ ಸಿರಿ ಸಂಪತ್ತು ಸೌಭಾಗ್ಯಗಳನ್ನು ಅನುಭವಿಸಿದ್ದೇನೆ. ಇನ್ನು ಮುಂದೆ ಈ ಕೋಸಲ ದೇಶವನ್ನು ನಿನಗೆ ಪಟ್ಟಾಭಿಷೇಕ ಮಾಡಿ ವೃದ್ಧಾಪ್ಯವನ್ನು ದೈವ ಸನ್ನಿಧಿಯಲ್ಲಿ ಕಳೆಯಬೇಕೆಂಬ ನಿರ್ಧಾರದಿಂದ ನಿನ್ನನ್ನು ಕರೆಸಲಾಯಿತು ಕುಮಾರ. ಜನಕ, ನಿಮ್ಮ ಆಜ್ಞೆಯನ್ನು ನಾನು ಶಿರಸಾವಹಿಸುವೆನು. ಆದರೆ ಕುಮಾರ, ಆದರೆ ಎಂಬ ಅನುಮಾನದ ಅರ್ಧೋಕ್ತಿ ಏಕೆ ಕುಮಾರ? ನನ್ನ ಪ್ರೀತಿ ಅನುಜರಾದ ಭರತ ಶತ್ರುಘ್ನರು ರಾಜಧಾನಿಯಲ್ಲಿ ಇಲ್ಲದಿರುವಾಗ ನನ್ನ ಪಟ್ಟಾಭಿಷೇಕಕ್ಕೆ ಅವಸರ ಬೇಕೆ? ಕುಮಾರ, ಈ ಕಾರ್ಯವು ದೈವ ಪ್ರೇರಣೆಯಿಂದ ನಿಮಿತ್ತವಾಗಿದೆ. ಅದು ಅಲ್ಲದೆ ಗುರುಗಳಾದ ವಸಿಷ್ಠ ಮಹರ್ಷಿಗಳು ನಿಶ್ಚಯಿಸಿದ ಲಗ್ನವು ತ್ವರಿತವಾದ್ದರಿಂದ ಆಲಸ್ಯ ಅಮೃತಂ ವಿಷಂ ಎಂಬಂತೆ ಈ ಪಟ್ಟಾಭಿಷೇಕ ಕಾರ್ಯವನ್ನು ಶೀಘ್ರವಾಗಿ ನೆರವೇರಿಸಬೇಕಾಗಿದೆ. ಅದು ಅಲ್ಲದೆ ನಾನು ಭರತ ಶತ್ರುಘ್ನರಿಗೂ ಸಹ ಹೇಳಿ ಕಳಿಸಿದ್ದೇನೆ. ಅವರೂ ಸಹ ಆಗಮಿಸುವ ನಿರೀಕ್ಷೆ ಇದೆ. ನೀನಿನ್ನು ಗುರುಗಳ ಆಶೀರ್ವಾದವನ್ನು ಪಡೆದು ಮುಂದಿನ ಪಟ್ಟಾಭಿಷೇಕ ಕಾರ್ಯದಲ್ಲಿ ನಿರತನಾಗು. ಹಿರಿಯರ ಆಜ್ಞೆಯನ್ನು ಈ ದಾಶರಥಿಯು ಎಂದಿಗೂ ನಿರಾಕರಿಸಲಾರ. ಗುರುದೇವ, ಶ್ರೀರಾಮಚಂದ್ರ, ನೀನು ಮಂಗಳ ಸ್ನಾನಾದಿಗಳನ್ನು ಮುಗಿಸಿ ಶುಚಿರ್ಭೂತನಾಗಿ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗಿರು. ಸಮಯ ಹೊರತು ಬಂದು ನಾನು ರಕ್ಷಾಬಂಧನವನ್ನು ಕಟ್ಟುವೆನು. ಧನ್ಯೋಸ್ಮಿ ಗುರುದೇವ, ಧನ್ಯೋಸ್ಮಿ. ಶ್ರೀರಾಮಚಂದ್ರ ಪ್ರಭುವಿಗೆ ಜಯವಾಗಲಿ. ಶ್ರೀರಾಮಚಂದ್ರ ಪ್ರಭುವಿಗೆ ಪಟ್ಟಾಭಿರಾಮನಿಗೆ ಪಟ್ಟಾಭಿರಾಮನಿಗೆ. ಸುಮಂತ್ರರೇ, ರಾಜೇಂದ್ರ, ನನ್ನ ಜ್ಯೇಷ್ಠ ಪುತ್ರ ರಾಮಚಂದ್ರನ ಪಟ್ಟಾಭಿಷೇಕದ ವಿಷಯವನ್ನು ನಾಡಿನೆಲ್ಲೆಡೆ ಡಂಗೂರದ ಮೂಲಕ ಸಾರಿಸಿಬಿಡಿ. ಮಹದಾಂತ ರಾಜೇಂದ್ರ. ನಲಿಯುತ್ತಿದೆ ಸಡಗರದ ಸಂಭ್ರಮದ ಈ ದಿನ, ನಾಡಿನೆಡೆ ಎಲ್ಲೆಲ್ಲೂ ಆನಂದವು. ಮೇಡಮ್ ಮೇಡಮ್, ನಲಿಯುತ್ತಿದೆ ಸಡಗರದ ಸಂಭ್ರಮದ ಈ ದಿನ, ನಾಡಿನೆಡೆ ಎಲ್ಲೆಲ್ಲೂ ಆನಂದವು. ರಘುರಾಮಚಂದ್ರನ ಪಟ್ಟಾಭಿಷೇಕ, ರಘುರಾಮಚಂದ್ರನ ಪಟ್ಟಾಭಿಷೇಕ ಓಲೈಸಿ ನೋಡಲು ಕಣ್ಗಳು ಸಾಲವು. ಓಲೈಸಿ ನೋಡಲು ಕಣ್ಗಳು ಸಾಲವು. ನಲಿಯುತ್ತಿದೆ ಸಡಗರದ ಸಂಭ್ರಮದ ಈ ದಿನ, ನಾಡಿನೆಡೆ ಎಲ್ಲೆಲ್ಲೂ ಆನಂದವು.